ಹಾಯ್ ನಮಸ್ತೆ. ಇವತ್ತು ನನ್ನ ತೋಟ ಅಡಿಕೆ ಮತ್ತು ಬಾಳೆ ತೋಟದಲ್ಲಿದ್ದೀನಿ. ಇವತ್ತಿಗೆ ಸುಮಾರು 3 ಮಂತ್ಸ್ ಬ್ಯಾಕಲ್ಲಿ ನಾನು ಹ್ಯಾಪಿ ಲೈಫ್ ಕೇರ್ ಪ್ರಾಡಕ್ಟ್ಸ್ಗಳನ್ನ ಟ್ರಂಚಿಂಗ್ ಮಾಡಿಸಿದ್ದೆ. ನೋಡ್ಬೋದು, ಬಾಳೆ ಮತ್ತು ಅಡಿಕೆಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಅಂದರೆ ನಾವು ಇದನ್ನು ಬಳಸೋದ್ರ ಕ್ಕಿಂತ ಮುಂಚೆ 3 ಮಂತ್ಸ್ ಬ್ಯಾಕು ಎಲ್ಲ ಅಡಿಕೆ ಗಿಡ ಮತ್ತು ಬಾಳೆ ಗಿಡ ತುಂಬ ವೀಕ್ ಇತ್ತು, ತುಂಬ ವೈಟಿಶ್ ಇತ್ತು. ನಾವಿವಾಗ ನೋಡ್ಬೋದು ತುಂಬ ಚೆನ್ನಾಗಿ ಗ್ರೀನಿಶ್ ಬಂದಿದೆ, ಜೊತೆಗೆ ಚೆನ್ನಾಗಿ ಗ್ರೋತಿಂಗ್ ಕೂಡ ಆಗಿದೆ. ಇದು ನಾವು ಅಡಿಕೆ ಮತ್ತು ಬಾಳೆನ ಕಾಂಬಿನೇಷನ್ ಬೆಳೆಯಾಗಿ ಮಾಡಿದ್ದೀವಿ. ಸುಮಾರು 2 ವರ್ಷದ ಅಡಿಕೆ ಗಿಡ, ಆದರೆ ತುಂಬ ಸಿತ್ತಕ್ಕೆ ತುಂಬ ಡಲ್ ಆಗಿತ್ತು. ಇವಾಗ ನಾವು 3 ಮಂತ್ಸ್ ಬ್ಯಾಕಲ್ಲಿ ನಾವು ಹ್ಯಾಪಿ ಲೈಫ್ ಕೇರ್ ಪ್ರಾಡಕ್ಟ್ಗಳ ಬಳಸೋದ್ರಿಂದ ತುಂಬ ಚೆನ್ನಾಗಿ ಗ್ರೀನಿಶ್ ಆಗಿ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಥ್ಯಾಂಕ್ ಯು ಹ್ಯಾಪಿ ಲೈಫ್ ಕೇರ್.